ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಹಾರೋಬೆಲೆ ಎಂಬ ಗ್ರಾಮವೊಂದರ ಪುಟ್ಟ ಗುಡ್ಡದಲ್ಲಿ ವಾಸಿಸುವ ಕ್ರಿಶ್ಚಿಯನ್ ಬಂಧುಗಳು ಧಾರ್ಮಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳ ಉದ್ದೇಶಕ್ಕಾಗಿ ಹಾರೋಬೆಲೆ ಕಪಾಲಬೆಟ್ಟು ಅಭಿವೃದ್ಧಿ ಟ್ರಸ್ಟ್ನ ವತಿಯಿಂದ ಸ್ಥಾಪಿಸಲು ಹೊರಟಿರುವಂತಹ ಕ್ರಿಸ್ತನ ಪ್ರತಿಮೆ ಬಗ್ಗೆ ಸರಿಯಾದ ಮಾಹಿತಿಯನ್ನ ತಿಳಿಯದೆ ಕೆಲವು ಮಹಾನುಭಾವರು ಅಡ್ಡಿಪಡಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಹೇಳಿದ್ದಾರೆ. ಈ ಬಗ್ಗೆ ಮಂಗಳೂರಿನಲ್ಲಿ ಮಾತನಾಡಿದ ಅವರು, ಕನಕಪುರದಲ್ಲಿ ಯೇಸು ಕ್ರಿಸ್ತನ ವಿಗ್ರಹ ಸ್ಥಾಪಿಸುವ ವಿಚಾರದಲ್ಲಿ ಗೋಮಾಳ ಜಾಗ ಕೊಟ್ಟದ್ದು ಸರಿಯಲ್ಲ ಅಂತ ಬಿಜೆಪಿಯವರು ಆಕ್ಷೇಪ ಮಾಡ್ತಾ ಇದ್ದಾರೆ. ಕಪಾಲಬೆಟ್ಟ ಕ್ರಿಸ್ತ ಸಮುದಾಯದವರು ನೀಡಿದ ಹೆಸರು. ಇಲ್ಲಿ ಗುಡ್ ಫ್ರೈಡೇ ಸೇರಿದಂತೆ ಇತರ ಹಬ್ಬಗಳನ್ನ ಆಚರಿಸಲಾಗುತ್ತೆ. ಈ ಪ್ರದೇಶದ ಇತರ ಸಮುದಾಯಗಳಲ್ಲಿ ಯಾವುದೇ ಮನಸ್ತಾಪ ಇಲ್ಲ. ಬೆಟ್ಟದ 10 ಎಕರೆ ಜಾಗ ಯೇಸು ಕ್ರಿಸ್ತನ ಪ್ರತಿಮೆ ನಿರ್ಮಾಣ ಮಾಡಲು ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಲಾಯಿತು. ನಂತರ ಕ್ಯಾಬಿನೆಟ್ನಲ್ಲಿ 80 ಲಕ್ಷ ನೀಡಿ ಜಾಗ ಪಡೆದುಕೊಳ್ಳುವಂತೆ ಹೇಳಿತು. ಅಲ್ಲದೆ ಈ ಜಾಗದ ಹಣ ನಾನು ನೀಡುತ್ತೇನೆ ಅಂತ ಡಿಕೆಶಿ ಹೇಳಿದ್ದಾರೆ. ಅದು ಬಿಜೆಪಿಗೆ ಸಹಿಸಲಾಗ್ತಾ ಇಲ್ಲ, ಹಾಗಾಗಿ ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಮುಖ್ಯಸ್ಥರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ರು. ಪ್ರತಿಯೊಂದು ಧರ್ಮದಲ್ಲಿ ನೀವು ಹುಡುಕನ್ನ ಹುಡುಕಿ ರಾಜಕೀಯವಾಗಿ ನಿಮ್ಮ ದಾಳವನ್ನು ಬಳಸಿ ಸಮಾಜವನ್ನು ಒಡೆಯುವಂಥ ಕೆಲಸ ದಯವಿಟ್ಟು ಮಾಡಬೇಡಿ. ದರ್ ಈಸ್ ನೋ ಪೊಲಿಟಿಕ್ಸ್ ಇನ್ ದಿಸ್. ಏನಾದಿದ್ದರೆ ನಮ್ಮ ಧರ್ಮದ ಅನುಯಾಯಿಗಳು ಅವರು ತಾವು ನಂಬಿಕೊಂಡು ಬಂದಿರತಕ್ಕಂಥ ಯೇಸು ಕ್ರಿಸ್ತನ ಪ್ರತಿಮೆಯನ್ನು ಲೋ ಪ್ರಪಂಚದಲ್ಲಿ ಇದ್ದಂಥದ್ದನ್ನು ನ್ಯಾಯಬದ್ಧವಾಗಿ ಜಮೀನು ಪಡೆದು ಟ್ರಸ್ಟ್ ಮೂಲಕ ಮಾಡ್ತಾರೆ ಹೊರತು ಡಿ ಕೆ ಶಿವಕುಮಾರ್ ಅವರು ಸ್ವಂತಕ್ಕಾಗಿ ಮಾಡ್ತಾ ಇಲ್ಲ. ಭಾರತೀಯತೆಯನ್ನು ಕಂಡಿರ್ತಕ್ಕಂಥವ್ರು, ಸಮಾಜವನ್ನು ಪ್ರೀತಿಸ್ತಕ್ಕಂಥವ್ರು, ಅವರು ಕೃಷಿಕರು, ಕನ್ನಡವನ್ನು ಮಾತಾಡ್ತಕ್ಕಂಥ ವ್ಯಕ್ತಿಗಳು, 3-4 ತಲೆಮಾರಿನಿಂದ 1662 ಅಂದರೆ ನಿಮಗೆ ಅರ್ಥ ಆಗುತ್ತೆ ಯಾವ ವರ್ಷದಿಂದ ಅವರು ಆ ಭೂಮಿಯಲ್ಲಿ ವಾಸವಾಗಿದ್ದಾರೆ. ಈಗ ನೀವು ಇಂಥ ರಾಜಕಾರಣ ಮಾಡುವುದರಿಂದ ಅಥವಾ ವಿಷಯವನ್ನು ತಿಳಿಯದೆ ಜನರಿಗೆ ತಪ್ಪು ಮಾಹಿತಿ ಕೊಡುವುದರಿಂದ ಸಮಾಜವನ್ನು ಎಲ್ಲಿಯೋ ಒಂದು ಕಡೆ ತಿರುಗಿಸ್ಲಿಕ್ಕೆ ಅಥವಾ ಕ್ರೈಸ್ತ ಸಮುದಾಯದವರು ಏನೋ ಒಂದು ಅಕ್ರಮವಾಗಿ ಕಟ್ತಾ ಇದ್ದಾರೆ ಅಂತೇಳುವ ಒಂದು